ಸರ್ ನಮ್ಮದು ತುಂಬ ಬಡ ಕುಟುಂಬ. ಹೀಗೀಗೆ ಏನಂದರೆ ನಾವು ಮಕ್ಕಳಿಗೋಸ್ಕರ ಜೀವನದಲ್ಲಿ ಭಾರಿ ಕಷ್ಟಪಟ್ಟು ಜೀವನದಲ್ಲಿ ಮುಂದೆ ಬರಬೇಕು ಅಂತೇಳಿ ಏನೋ ಇದು ಮಾಡೋದು. ಈಗ ನನ್ನ ಮಗಳಿಗೆ ಒಂದು ಮದುವೆ ಆಗುವ ಒಂದು ಏರ್ಪಾಡಿತ್ತು. ಅದು ಇವಾಗ ಏನು ಅಂತಂದರೆ ನಮ್ಮ ಮಗ ಒಬ್ಬ ಶರತ್ ಕುಮಾರ್ ಅಂತೇಳಿ ಅವನಿದ್ದ. ಅವನು 2 ತಿಂಗಳಿಂದ ತೀರಿ ಹೋದ. ಆದ ಕಾರಣ ನನ್ನ ಮಗಳು ಈಗ ಭಾರಿ ಕಷ್ಟಪಡ್ತಾ ಇದ್ದಾಳೆ. ಹಾಗೆ ಅವಳಿಗೊಂದು ದಾರಿ ತೋರಕ್ಕೋಸ್ಕರ ಸರ್ಕಾರದಿಂದ ಒಂದು ನೌಕರಿ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವತ್ತು 17 ಆಗಸ್ಟ್ ಒಂದು 10 o'clock ಅಷ್ಟೊತ್ತಿಗೆ ನಾವು ಮನೇಲಿರುವಾಗ ನಮ್ಮ ಮನೆ ಮೇಲ್ಗಡೆ ಮಣಿ ಅಂತ ಇದ್ದಾರೆ. ಅವ್ರು ಬಂದು ಹೀಗೆ ಅಲ್ಲಿ ಹೋಮ್ ಸ್ಟೇ ಹತ್ರ ಫುಲ್ ಬರೆ ಎಲ್ಲ ಜಗ್ಗು ನೀರು ಬಂದು ಜಲ ಬಂದು ಫುಲ್ ಕೊಚ್ಕೊಂಡು ಹೋಗಿದೆ. ಹಾಗಾಗಿ ನಾವೆಲ್ಲ ಗಂಜಿ ಕೇಂದ್ರಕ್ಕೆ ಹೋಗಬೇಕು, ಎಲ್ಲ ಮನೆಯವ್ರಿಗೆ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಮ್ಮನ್ನು ಅಲ್ಲಿಂದ ಕರ್ಕೊಂಡು ಹೋದ್ರು. ಅಲ್ಲಿಂದ ನಾವು ಸೀನಾ ಅಂತ ಹೇಳೋರ ಮನೆಗೆ ಹೋಗಿಬಿಟ್ಟು ಅಲ್ಲಿಗೆ ಎಲ್ಲರೂ ಬಂದರು. ಅದು ನಮ್ಮ ಏರಿಯಾದವರೆಲ್ಲ ಅಲ್ಲಿಗೆ ಬಂದರು. ಬಂದ ಮೇಲೆ ನಾವು ಒಟ್ಟಾಗಿ ಒಂದು 40-50 ಜನ ಇದ್ದಿರ್ಬೋದು, ಸಣ್ಣ ಸಣ್ಣ ಮಕ್ಕಳು ಸಮೇತ ಸೇರಿ. ನಮಗೆ ಎಲ್ಲಿ ಸಹ ದಾರಿ ಇತ್ತಿಲ್ಲ. 2 ದಿನಕ್ಕೆ ಮುಂಚೆ ಮೇನ್ ರೋಡ್ ಬ್ಲಾಕ್ ಆಯಿತು. ಅದಾದಮೇಲೆ ನಮ್ಮದು ಈ ಕಡೆ ಸೇತುವೆ ಬ್ಲಾಕ್ ಆಯಿತು. ಆಮೇಲೆ ಬರೆದು ಬಿದ್ದು ಫುಲ್ ಎಲ್ಲ ರೋಡ್ಗಳು ಬ್ಲಾಕ್ ಆಗಿತ್ತು. ಹಾಗಾಗಿ ನಾವು ಬೆಟ್ಟ ಹತ್ಕೊಂಡು ಮದೆನಾಡು ಸೇರಬೇಕಿತ್ತು. ಹಾಗೆ ಬೆಟ್ಟ ಹತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಮನೇದು ಅಂಗಳ ಇತ್ತು. ಅಲ್ಲಿ ನಿಂತ್ಕೊಂಡು ಒಂದು 5 minutes ನಿಲ್ಲುವ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರುವ ಅಂತ ನಿಂತಿರುವಾಗ ಜೋರಾಗಿ ಸೌಂಡ್ ಆಯಿತು. ಕೆಳಗಡೆ ಬಂದು ದಿನೇಶ್ ಅಂತ ಇದ್ದಾರೆ, ಅವರು ಮಹೀಂದ್ರದಲ್ಲಿ ಮಡಿಕೇರಿಯಲ್ಲಿ ಕೆಲಸ ಮಾಡ್ತಿದ್ದು. ಅವರ ಫ್ಯಾಮಿಲಿ ಅಲ್ಲಿತ್ತು. ಹಾಗಾಗಿ ಅವರು ಮಡಿಕೇರಿಯಿಂದ ಬಂದು ನಮ್ಮನ್ನೆಲ್ಲ ಕರ್ಕೊಬರೋಕ್ಕೆ ಒಂದು 4-5 ಜನ ನಮ್ಮ ಮನೆಯಲ್ಲಿ ರಿಕ್ವೆಸ್ಟ್ ಮಾಡಿಬಿಟ್ಟು ನಮ್ಮನ್ನು ಅಲ್ಲಿಂದ ಒಂದು ಸೇತುವೆ ಇತ್ತು, ಒಂದು ಮನೆದು ಸೇತುವೆ ಮಾತ್ರ ಬಾಕಿ ಆಗಿತ್ತು. ಅಲ್ಲಿ ಸ್ಲೋಪ್ ಇತ್ತು ಸ್ವಲ್ಪ, ಅಲ್ಲಿ ಕೈ ಜಾರಿದರೆ ಡೈರೆಕ್ಟ್ ನಾವು ಒಳಗೆ ಬೀಳ್ತಿದ್ವಿ. ಅದು ಹೇಗೆಲ್ಲೋ ಟ್ರೈ ಮಾಡಿ ಕಾಡೊಳಗಿಂದಲಾಗಿ ಆ ಸೇತುವೆ ತಲುಪೆಯಿಂದ ದಾಟ್ಕೊಂಡು ಕಾಡೊಳಗಾಗಿ ಪುನಃ ಬಂದು 4-5 ಜನ ಮಧ್ಯಾಹ್ನ ಬೆಳಕುಮಾನಿ ಗಂಜಿ ಕೇಂದ್ರಕ್ಕೆ ಹೋದ್ವಿ. ಅಲ್ಲಿಂದ ನೈಟ್ ಚೇರಮಣಿ ಗಂಜಿ ಕೇಂದ್ರಕ್ಕೆ ಕರ್ಕೊಂಡೋದ್ರು. ಚೇರಮಣಿ ಗಂಜಿ ಕೇಂದ್ರದಲ್ಲಿ 9 ದಿನ ಇದ್ವಿ. ಆಮೇಲೆ ಲಾಸ್ಟ್ ಸಂಡೇ ಬಂದು ಇಲ್ಲಿ ಮಡಿಕೇರಿ ಚೇಂಬರ್ ಆಫ್ ಕಾಮರ್ಸ್ ಗಂಜಿ ಕೇಂದ್ರದಲ್ಲಿ ಹಾಕಿದ್ರು. ಆಮೇಲೆ ನಾನು ಬಂದು ಥ್ರೋಬಾಲಲ್ಲಿ ನ್ಯಾಷನಲ್ಸ್ ಇಂಟರ್ನ್ಯಾಷನಲ್ 2 ಆಡಿದ್ದೀನಿ. ಅದರಲ್ಲಿ ನ್ಯಾಷನಲ್ ಬಂದು ಹರಿಯಾಣ ನ್ಯಾಷನಲ್ಸು, ಚೆನ್ನೈ, ಆಮೇಲೆ ಉಡುಪಿ, ಆಮೇಲೆ ಧಾರವಾಡ. ಹರಿಯಾಣದಲ್ಲಿ 2014 ಆಡಿದ್ದು, ಅದು ರನ್ನರ್ಸ್. ಆಮೇಲೆ ಚೆನ್ನೈ ರನ್ನರ್ಸ್. ಆಮೇಲೆ ಧಾರವಾಡ ನ್ಯಾಷನಲ್ಸಲ್ಲಿ ವಿನ್ನರ್ಸ್. ಅದರಲ್ಲಿ ನನಗೆ ಬೆಸ್ಟ್ ಪ್ಲೇಯರ್ ಅಂತ ಇಂಡಿವಿಜುವಲ್ ಅವಾರ್ಡ್ ಸಿಕ್ಕಿತ್ತು. ಆಮೇಲೆ ಉಡುಪಿ ನ್ಯಾಷನಲ್ಸ್ ರನ್ನರ್ಸ್. ಆಮೇಲೆ ಇಂಟರ್ನ್ಯಾಷನಲ್ ಬಂದು 2016 ಆಡಿದ್ದು ಬ್ಯಾಂಗ್ಳೂರು ಸಿಂಧಿ ಕಾಲೇಜಲ್ಲಿ. 4 ಕಂಟ್ರೀಸ್ ಬಂದಿತ್ತು, 4-5 ಕಂಟ್ರೀಸ್ ಬಂದಿತ್ತು. ಫೈನಲ್ಸು ಶ್ರೀಲಂಕಾ ಜೊತೆ ಗೋಲ್ಡ್ ಮೆಡಲಿಸ್ಟ್, ನಮ್ಮದು ಗೋಲ್ಡ್ ವಿನ್ನರ್ಸ್ ಆಗಿದ್ದು. ಆಮೇಲೆ ಈಗ ಬಂದು ನಾವು ಮನೆ ಫುಲ್ ಎಲ್ಲ ನೆಲಸಮ ಆಗಿದೆ. ಅಂದರೆ 1 ವರ್ಷದಿಂದ 25 ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದು. 1 ವರ್ಷದಿಂದ ಅಷ್ಟೇ ಮನೆ ಗೃಹ ಪ್ರವೇಶ ಆಗಿ ಸೇರಿದ್ದು. ಮತ್ತು ಈ 2 ತಿಂಗಳ ಹಿಂದೆ ನನ್ನ ಅಣ್ಣ ಎಕ್ಸ್ಪೈರ್ ಆದ, 26 ಇಯರ್ಸ್ ಅವನಿಗೆ. ಹಾಗಾಗಿ ಈಗ ಮನೇಲಿ ಅಪ್ಪ ಅಮ್ಮನ ಜವಾಬ್ದಾರಿ ನಾನೇ ನೋಡ್ಕೊಳ್ಬೇಕು. ಹಾಗಾಗಿ ನಮ್ಮದು ಈ ಸ್ಪೋರ್ಟ್ಸಲ್ಲಿ ಈ ಥರ ಅಚೀವ್ಮೆಂಟ್, ಆಮೇಲೆ ಮಾರ್ಕ್ಸ್ ಕೂಡ 80% ಅಗ್ರಿಗೇಟ್ ಇದೆ ಡಿಗ್ರಿಲೆಲ್ಲ. ಹಾಗಾಗಿ ಗೌರ್ಮೆಂಟಿಂದ ನನಗೊಂದು ಪರ್ಮನೆಂಟ್ ಜಾಬ್, ಗೌರ್ಮೆಂಟ್ ಜಾಬ್ ಮಾಡಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ ಗೌರ್ಮೆಂಟ್ ಹತ್ರ. ಮತ್ತು ಯಾರಿಗಾದರೂ ಸಹಾಯ ಮಾಡೋಕ್ಕಾದ್ರೂ ಸಹಾಯ ಮಾಡಬೇಕು ಅಂತ ಕೇಳ್ತೀನಿ.